ಹಲೋ ಗಾಯ್ಸ್, ವೆಲ್ಕಮ್ ಟು ಅವರ್ ಚಾನೆಲ್ ಸಿಂಗಲ್ಸ್ ಸೂತ್ರ. ಸೊ ಇವತ್ತು ನಮ್ಮ ಟಾಪಿಕ್ ಏನಂದರೆ, ನಿಮ್ಮನ್ನ ಬಿಟ್ಟೋಗಿರೋ ನಿಮ್ಮ ಎಕ್ಸ್ ಲವರ್ನ ಹೆಂಗೆ ರಿಟರ್ನ್ ನಿಮ್ಮ ಹತ್ರ ಬಂದು ಮಾತಾಡ್ಸೋ ಥರ ಮಾಡೋದು, ಲವ್ ಮಾಡೋ ಥರ ಮಾಡೋದು ಅಂತಲೇ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಸೊ ನಿಮ್ಮನ್ನ ಬಿಟ್ಟೋಗಿರೋ ಆ ನಿಮ್ಮ ಎಕ್ಸ್ ಲವರ್ನ ಮತ್ತೆ ರಿಟರ್ನ್ ನಿಮ್ಮನ್ನ ಹುಡ್ಕೊಂಬರೋ ಥರ ಮಾಡಬೇಕು ಅಂತ ಹೇಳಿದ್ರೆ, ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಅವ್ರಿಗೆ ಒಂದು ಜಲಸಿ ಫೀಲ್ನ ಕೊಡಬೇಕು. ಅಂದರೆ ಅವ್ರು ನಿಮ್ಮನ್ನ ನೋಡಿ ಹೊಟ್ಟೆ ಕಿಚ್ಚು ಪಡಬೇಕು. ಸೊ ಯಾವ ಥರ ಹೊಟ್ಟೆ ಕಿಚ್ಚು ಪಡಬೇಕು ಅಂದರೆ, ನಾನು ಯಾಕಾದರೂ ಇವನ್ನ ಬಿಟ್ಟೋದ್ನೋ, ಅವಸರ ಪಟ್ಬಿಟ್ನೇನೋ, ತಪ್ಪು ಮಾಡಿಬಿಟ್ನೇನೋ, ಸೊ ಈ ಥರ ಎಲ್ಲ ಥಿಂಕ್ ಮಾಡಬೇಕು. ಸೊ ಅದನ್ನ ಹೆಂಗೆ ಮಾಡೋದು ಅಂದರೆ, ಆ ಹುಡುಗಿ ನಿಮ್ಮನ್ನ ಬಿಟ್ಟೋಗ್ಬೇಕಾದ್ರೆ ನೀವು ಯಾವ ರೇಂಜಲ್ಲಿ ಇದ್ರಿ ಗೊತ್ತಾ? ಸೊ ಅದಕ್ಕಿಂತ ಒಂದು ಹೆಜ್ಜೆ ನೀವು ಜಾಸ್ತಿ ಇರಬೇಕು. ಸೊ ಅವಾಗಲೇ ನಿಮ್ಮಿಂದ ಅವ್ರಿಗೆ ಆ ಜಲಸಿ ಫೀಲ್ನ ಈಸಿಯಾಗಿ ಕೊಡೋಕ್ಕಾಗೋದು. ಸೊ ಅದನ್ನ ಹೆಂಗೆ ಮಾಡೋದು ಅಂತಲ್ಲ ನಾನು ಇವಾಗ ಡೀಟೇಲಾಗಿ ನಿಮ್ಗೆ ತಿಳಿಸ್ತೀನಿ. ಸೊ ನಿಮ್ಮ ಎಕ್ಸ್ ಲವರ್ಗೆ ಒಂದು ಜಲಸಿ ಫೀಲ್ನ ಕೊಡಬೇಕು ಅಂತ ಹೇಳಿದ್ರೆ, ಅದಕ್ಕೆ ನೀವು ಫಸ್ಟ್ ಏನು ಮಾಡಬೇಕು ಅಂದರೆ, ಆ ಹುಡುಗಿ ನನ್ನ ಬಿಟ್ಟೋಗ್ಬಿಟ್ಲು, ನನಗೆ ಮೋಸ ಮಾಡಿಬಿಟ್ಲು ಅಂತ 24 ಅವರು ರೂಮಲ್ಲೇ ಕೂತ್ಕೊಂಡು ಅಳಕ್ಕೋಗ್ಬೇಡಿ. ಮತ್ತು ಆ ಹುಡುಗಿ ಬಗ್ಗೆ ಜಾಸ್ತಿ ವಿಚಾರಿಸೋಕ್ಕೋಗ್ಬೇಡಿ. ಮತ್ತು ಆ ಹುಡುಗಿನ ಪದೇ ಪದೇ ಕಾಂಟ್ಯಾಕ್ಟ್ ಮಾಡೋಕ್ಕೋಗ್ಬೇಡಿ. ಸೊ ನೀವೇನು ಮಾಡಬೇಕು ಅಂದರೆ, ನೀವು ಯೂಶ್ವಲಾಗಿ ಸಿಂಗಲ್ ಆಗಿರಬೇಕಾದ್ರೆ ಇಲ್ಲ ಕಮಿಟೆಡ್ ಆಗಿರಬೇಕಾದ್ರೆ ಹೆಂಗೆ ಜಾಲಿಯಾಗಿ ಲೈಫ್ನ ಎಂಜಾಯ್ ಮಾಡ್ತಾಯಿದ್ರೋ ಅದೇ ಥರ ಜಾಲಿಯಾಗಿ ಹ್ಯಾಪಿಯಾಗಿರಿ. ಮತ್ತು ಆ ಹ್ಯಾಪಿಯಾಗಿರೋ ಮೊಮೆಂಟ್ಸ್ನ ಬಂದು ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ತಾಯಿರಿ. ಸೊ ನೀವು ಈ ಥರ ಮಾಡಬೇಕಾದ್ರೆ ಅದನ್ನು ಆ ಹುಡುಗಿ ನೋಡಬೇಕಾದ್ರೆ, ಏನು ಇವನು ಇಷ್ಟು ಜಾಲಿಯಾಗಿ ಹ್ಯಾಪಿಯಾಗಿದ್ದಾನೆ, ಇವನು ಆ್ಯಕ್ಚುಲಿ ಲವ್ ಫೇಲಿಯರ್ ಆಯಿತು ಅಂದ್ಬಿಟ್ಟು ಕೊರಗ್ತಾ ತಾನೇ ಕೂತ್ಕೋಬೇಕು, ಇವನೇನಂದರೆ ಇಷ್ಟು ಹ್ಯಾಪಿಯಾಗಿದ್ದಾನಲ್ಲ ಅಂತ ನಿಮ್ಮ ಮೇಲೆ ಒಂದು ಥಾಟ್ ಬರುತ್ತೆ. ಸೊ ಆ ಥಾಟೇ ನಿಮ್ಮ ಮೇಲೆ ಒಂದು ಮಿಸ್ಸಿಂಗ್ ಫೀಲ್ನ ಕೂಡ ಕ್ರಿಯೇಟ್ ಮಾಡುತ್ತೆ. ಸೊ ಇದೇ ಒಂದು ರೀತಿಯಲ್ಲಿ ಆ ಹುಡುಗಿನ ಮತ್ತೆ ರಿಟರ್ನ್ ನಿಮ್ಮ ಹತ್ರ ಬಂದು ಮಾತಾಡ್ಸೋ ಥರ ಕೂಡ ಮಾಡುತ್ತೆ. ನೌ ನೆಕ್ಸ್ಟ್ ವಿಷಯ, ನಿಮ್ಮ ಫಿಸಿಕ್ನ ಟೋಟಲಾಗಿ ಚೇಂಜ್ ಮಾಡಬೇಕು. ಸೊ ನೀವು ಆದಷ್ಟು ಒಂದು ಜಿಮ್ಮಿಗೆ ಜಾಯ್ನ್ ಆಗಿ, ಇಲ್ಲ ಮನೆಯಲ್ಲೇ ಹೋಮ್ ವರ್ಕೌಟ್ಸ್ನ ಮಾಡಿ ನಿಮ್ಮ ಫಿಸಿಕ್ನ ಒಂದು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿ. ನಾನು ಒಳ್ಳೆ ರೀತಿಯಲ್ಲಿ ಫಿಸಿಕ್ನ ಮೇಂಟೈನ್ ಮಾಡಬೇಕು ಅಂದಿದ್ದಕ್ಕೋಸ್ಕರ ನೀವು ಸಿಕ್ಸ್ ಪ್ಯಾಕ್ನೆಲ್ಲ ಇಟ್ಕೊಂಡಿರಬೇಕು ಅಂತ ಏನು ಹೇಳ್ತಿಲ್ಲ. ಆ ಹುಡುಗಿ ನಿಮ್ಮನ್ನ ನೋಡಬೇಕಾದ್ರೆ ನೀವು ಅವ್ರನ್ನ ಅಟ್ರಾಕ್ಟ್ ಮಾಡೋ ಥರ ಒಂದು ವೈಲ್ಡ್ ಶೋಲ್ಡ್ರು, ಒಂದು ಸ್ವಲ್ಪ ಚೆಸ್ಟ್ ಮುಂದೆ ಇರೋ ಥರ ಒಂದು ಸಣ್ಣ ಪುಟ್ಟ ಹೋಮ್ ವರ್ಕೌಟ್ನ ಮಾಡಿ ಒಂದು ಒಳ್ಳೆ ಫಿಸಿಕ್ನ ಮೇಂಟೈನ್ ಮಾಡಿದ್ರೆ ಸಾಕು, ಆ ಹುಡುಗಿ ಬಂದ್ಬಿಟ್ಟು ಖಂಡಿತವಾಗ್ಲೂ ನಾನು ಇವನ್ನ ಮಿಸ್ ಮಾಡ್ಕೊಂಡೇನೋ ಅಂತ ಫೀಲ್ ಮಾಡೇ ಮಾಡ್ತಾರೆ. ನೌ ನೆಕ್ಸ್ಟ್ ವಿಷಯ, ನೀವು ಕರಿಯರಲ್ಲಿ ಸಕ್ಸಸ್ ಆಗೋದಕ್ಕೆ ಏನೇನೆಲ್ಲ ಮಾಡಬೇಕೋ ಅದನ್ನೆಲ್ಲ ಮಾಡಿ. ಸೊ ಕರಿಯರಲ್ಲಿ ಸಕ್ಸಸ್ ಆಗೋದು ಬಂದು ತಕ್ಷಣ ಏನೂ ನಡೆದ್ಬಿಡಲ್ಲ, ಅದಕ್ಕೆ ತುಂಬಾ ವರ್ಷಗಳೇ ಬೇಕಾಗುತ್ತೆ. ಬಟ್ ಆದರೆ ನೀವು ಯಾವ ರೀತಿಯೆಲ್ಲ ಟ್ರೈ ಮಾಡ್ತಿದ್ದೀರಾ, ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ, ಸೊ ನೀವು ಒಂದಿನ ಆ ಕರಿಯರ್ನ ಅಚೀವ್ ಮಾಡೇ ಮಾಡ್ತೀರಾ ಅನ್ನೋದು ಆ ಹುಡುಗಿಗೆ ಗೊತ್ತಾಗಬೇಕಾದ್ರೆ ಅವ್ರು ಬಂದು ಖಂಡಿತವಾಗ್ಲೂ ನಿಮ್ಮನ್ನ ಮಿಸ್ ಮಾಡೇ ಮಾಡ್ತಾರೆ. ಮತ್ತು ಅವ್ರು ನಿಮ್ಮನ್ನ ನೋಡಿ ತುಂಬ ಜಲಸಿಯಾಗಿ ಕೂಡ ಫೀಲ್ ಮಾಡ್ತಾರೆ, ಅದರಲ್ಲೇನು ಡೌಟೇ ಇಲ್ಲ. ನೌ ಲಾಸ್ಟ್ ವಿಷಯ, ಇದನ್ನೊಂದು ಟ್ರಿಕ್ ಅಂತಲೇ ಹೇಳ್ಬೋದು. ಅದೇನೆಂದರೆ, ನಿಮ್ಮ ಎಕ್ಸ್ ಲವರ್ ಜೊತೆ ಫ್ರೆಂಡ್ಸ್ ಇರ್ತಾರಲ್ವಾ, ಅವ್ರನ್ನ ಬಂದು ನಿಮ್ಮ ಫ್ರೆಂಡ್ಸಾಗಿ ಕನ್ವರ್ಟ್ ಮಾಡಬೇಕು. ಸೊ ನೀವು ಅವ್ರನ್ನ ಲವ್ ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಬಟ್ ಅವ್ರನ್ನ ನೀವು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಒಳಗೆ ತಂದುಬಿಟ್ಟು ಅವ್ರ ಜೊತೆ ಕ್ಲೋಸ್ ಆಗಿರೋ ಥರ ನೋಡ್ಕೋಬೇಕು. ಸೊ ನೀವು ಈ ಥರ ಮಾಡಬೇಕಾದ್ರೆ ಅದನ್ನು ನಿಮ್ಮ ಎಕ್ಸ್ ಲವರ್ ನೋಡಬೇಕಾದ್ರೆ ಖಂಡಿತವಾಗ್ಲೂ ಅವರು ಜಲಸಿಯಾಗಿ ಫೀಲ್ ಮಾಡ್ತಾರೆ, ಮತ್ತು ಅವ್ರಿಗೆ ಈಗೋ ಪ್ರಾಬ್ಲಮ್ಸ್ ಕೂಡ ತುಂಬಾ ಬರುತ್ತೆ. ಸೊ ಇದೇ ಒಂದು ರೀತಿಯಲ್ಲಿ ಅವ್ರನ್ನ ಮತ್ತೆ ರಿಟರ್ನ್ ನಿಮ್ಮ ಹತ್ರ ಬಂದು ಮಾತಾಡ್ಸೋ ಥರ ಕೂಡ ಮಾಡುತ್ತೆ. ದಟ್ಸ್ ಆಲ್ ಗೈಸ್. ಸೊ ನಾನು ಹೇಳಿರೋ ಈ 4 ವಿಷಯಗಳನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ, ಈ ಸಿಲ್ಲಿ ರೀಸನ್ಸ್ಗೋಸ್ಕರ ನಿಮ್ಮನ್ನ ಬಿಟ್ಟೋಗಿರೋ ನಿಮ್ಮ ಎಕ್ಸ್ ಲವರ್ಸ್ ಬಂದು ಖಂಡಿತವಾಗ್ಲೂ ನಿಮ್ಮ ರಿಟರ್ನ್ ಹುಡ್ಕೊಂಡು ಬರ್ತಾರೆ. ಸೊ ಅದರಲ್ಲೇನು ಡೌಟೇ ಇಲ್ಲ. ಸೊ ವೀಡಿಯೋ ಇಷ್ಟಾಗಿರುತ್ತೆ ಅಂತ ನಂಬ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಿಮಗೆ ನೆಕ್ಸ್ಟ್ ಯಾವ ಟಾಪಿಕಲ್ಲಿ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದೆ ಅಂತ ಅನಿಸಿದ್ರೆ ಅದನ್ನು ಕಮೆಂಟ್ ಮಾಡಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಸೀ ಯು.